ವೀಕ್ಷಕ ಮಿತ್ರರೇ, ನಿಮ್ಮ ದೇಸಿ ಮಿತ್ರನ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಭಕ್ತರ ಸಕಲ ಸಂಕಷ್ಟಗಳನ್ನು ನಿವಾರಿಸುವ ಸಲುವಾಗಿಯೇ ಇಲ್ಲಿ ನೆಲೆಸಿದ್ದಾಳೇನೋ ಎಂಬಂತೆ ನೆಲೆಸಿ ಭಕ್ತರ ಸಂಕಷ್ಟಗಳನ್ನು ನಿವಾರಿಸುತ್ತಿದ್ದಾಳೆ ಈ ಶಕ್ತಿ ಸಂಪನ್ನ ದೇವಿ. ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಮಂಗಳವಾರ, ಶುಕ್ರವಾರ ಇದರ ಜೊತೆಗೆ ರಾಹುಕಾಲಗಳಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸಿ ತಮ್ಮ ಸಂಕಷ್ಟಗಳನ್ನು ನಿವೇದಿಸಿಕೊಂಡರೆ ಸದಾ ಉಲಿದು ಬರುವ, ಅತಿ ಹೆಚ್ಚಾಗಿ ಮಹಿಳೆಯರೇ ಭಕ್ತಾದಿಗಳಾಗಿರುವ ಈ ದೇವಸ್ಥಾನ ಯಾವುದು, ಇದು ಎಲ್ಲಿದೆ, ಎಲ್ಲವನ್ನೂ ತಿಳಿದುಕೊಳ್ಳುವ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಬೆಂಗಳೂರು ಮಹಾನಗರದ ಅಧಿದೇವತೆ ಶ್ರೀ ಅಣ್ಣಮ್ಮ, ಶ್ರೀ ಬಂಡೆ ಮಹಾಕಾಳಿ, ಶ್ರೀ ಗಂಗಮ್ಮ ತಾಯಿ, ಶ್ರೀ ಬನಶಂಕರೀ ದೇವಿ, ಶ್ರೀ ಕಾಳಿಕಾಂಬ, ಶ್ರೀ ರಾಜರಾಜೇಶ್ವರಿ ಮಾತೆಯ ದೇವಸ್ಥಾನಗಳಂತೆ ಮಹಾಶಕ್ತಿಶಾಲಿಯಾಗಿದ್ದು ಅಸಂಖ್ಯಾತ ಭಕ್ತಕೋಟಿಗಳನ್ನು ಹೊಂದಿರುವ ಆ ದೇವಸ್ಥಾನವೇ ಶ್ವೇತಕ್ಷೇತ್ರ ಎನಿಸಿರುವ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ತಾಯಿಯು ಬೆಂಗಳೂರಿನ ಉತ್ತರ ಭಾಗದ ವಿದ್ಯಾರಣ್ಯಪುರದಲ್ಲಿ ನೆಲೆಸಿದ್ದಾಳೆ. ಜೀವನದಲ್ಲಿ ಏನೇ ಕಷ್ಟವಿದ್ದರೂ ಇಲ್ಲಿಗೆ ಬಂದು ಸೇವೆ ಮಾಡಿ ತಮ್ಮ ಕಷ್ಟಗಳನ್ನು ನಿವಾರಿಸಿಕೊಂಡವರ ಸಂಖ್ಯೆ ತುಂಬ ದೊಡ್ಡದಿದೆ. ಆ ತಾಯಿಯ ಅದ್ಭುತ ಶಕ್ತಿ ಇದಕ್ಕೆ ಕಾರಣ. ಜನರಿಗೆ ಪರಿಚಯವೇ ಇರದಿದ್ದ ಬೆಂಗಳೂರಿನ ವಿದ್ಯಾರಣ್ಯಪುರವು ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ತಾಯಿ ನೆಲೆಸಿದ್ದರಿಂದ ಹೆಚ್ಚು ಜನಪ್ರಿಯತೆ ಹೊಂದಿ ಪ್ರಸಿದ್ಧಿ ಪಡೆದಿದೆ. ಅಷ್ಟೇ ಅಲ್ಲ, ಬೆಂಗಳೂರಿಗೆ ಕಳಶಪ್ರಾಯವಾಗಿರುವ ಈ ತಾಯಿಯ ಬಳಿ ಕಷ್ಟಗಳನ್ನು, ಕೋರಿಕೆಗಳನ್ನು ನಿವಾರಿಸಿಕೊಳ್ಳಲು ಪ್ರತಿದಿನ ಸಾವಿರಾರು ಜನ ಭಕ್ತಾದಿಗಳು ಬೆಂಗಳೂರಿನಾದ್ಯಂತ ಹಾಗೂ ಹೊರ ಊರು, ಹೊರ ರಾಜ್ಯಗಳಿಂದಲೂ ಆಗಮಿಸುತ್ತಿರುತ್ತಾರೆ. ಈ ದೇವಾಲಯವನ್ನು 1988ರಲ್ಲಿ ದಿವಂಗತ ಶ್ರೀ ರಾಮಶಾಸ್ತ್ರಿಗಳು ಸ್ಥಾಪಿಸಿರುತ್ತಾರೆ. ಬೃಹತ್ ರಾಜಗೋಪುರವೇ ಈ ಆಲಯದ ಪ್ರಮುಖ ಆಕರ್ಷಣೆ. ದ್ರಾವಿಡ ಶೈಲಿಯಲ್ಲಿರುವ ಈ ರಾಜಗೋಪುರವು 108 ಅಡಿಗಳ ಎತ್ತರವಿದ್ದು 7 ಅಂತಸ್ತುಗಳನ್ನು ಹೊಂದಿದೆ. ಈ ಗೋಪುರದಲ್ಲಿ ರುಂಡಮಾಲಿನಿ, ಮಹಿಷಾಸುರಮರ್ದಿನಿ, ಶ್ರೀ ಮಹಾಲಕ್ಷ್ಮಿ ಹಾಗೂ ಇನ್ನಿತರ ದೇವತೆಗಳನ್ನು ಕೆತ್ತಲಾಗಿದೆ. ಈ ರಾಜಗೋಪುರವನ್ನು ನೋಡುವುದೇ ಒಂದು ಸಂಭ್ರಮ. ಗರ್ಭಗುಡಿಯಲ್ಲಿ 6 ಅಡಿಗಳ ಎತ್ತರದ ಪ್ರಧಾನ ದೇವತೆ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಮಾತೆಯು ಮಹಿಷಮರ್ದಿನಿಯಾಗಿ ಮಹಿಷನನ್ನು ಮೆಟ್ಟಿ ನಿಂತಿದ್ದಾಳೆ. ಅಷ್ಟಭುಜಗಳನ್ನು ಹೊಂದಿರುವ ದುರ್ಗಾ ಪರಮೇಶ್ವರಿ ದೇವಿಯ ದರ್ಶನ ಮಾಡುತ್ತಿದ್ದಂತೆ ಭಕ್ತರ ಸಂಕಷ್ಟಗಳು ನಿವಾರಣೆಯಾಗಿರುವ ಸಾಕಷ್ಟು ಉದಾಹರಣೆಗಳಿವೆ. ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಮಂಗಳವಾರ, ಶುಕ್ರವಾರಗಳಂದು ವಿಶೇಷ ಪೂಜೆಗಳಿರುತ್ತವೆ. ದಸರಾ, ನವರಾತ್ರಿಗಳಂದು ವಿಶೇಷ ಅಲಂಕಾರಗಳೊಂದಿಗೆ ಹೋಮ, ಪೂಜೆ, ಪುನಸ್ಕಾರಗಳು ಜರುಗುತ್ತವೆ. ಈ ಎಲ್ಲ ದಿನಗಳಲ್ಲೂ ಜನರು ಕಿಕ್ಕಿರಿದು ಸೇರುತ್ತಾರೆ. ಹೆಣ್ಣು ಮಕ್ಕಳು ಹಚ್ಚುವ ನಿಂಬೆಹಣ್ಣಿನ ದೀಪ, ಮಡಿಲಕ್ಕಿ ಸಮರ್ಪಣೆ, ನಿಂಬೆಹಣ್ಣಿನ ಹಾರ ಹಾಗೂ ಸೀರೆ ಸಮರ್ಪಣೆ ಸೇವೆಗಳು ನಿರಂತರವಾಗಿದ್ದು ವಿಶೇಷವಾಗಿದೆ. ಇಲ್ಲಿ ಭೇಟಿ ನೀಡಿದ ಲಕ್ಷಾಂತರ ಜನರು ಒಳಿತನ್ನು ಕಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ದೇವಸ್ಥಾನದ ಆವರಣದಲ್ಲಿ ಯಕ್ಷಿಣೀ ದೇವಿಯ ವಿಗ್ರಹವಿದೆ. ಭಕ್ತರು ಕೌಂಟರ್ನಿಂದ ಚೀಟಿಯನ್ನು ಪಡೆದು ತಮ್ಮ ಕೋರಿಕೆಗಳನ್ನು ಆ ಚೀಟಿಯಲ್ಲಿ ಬರೆದು ಯಕ್ಷಿಣೀ ದೇವಿಯ ಪ್ರತಿಮೆಗೆ ಕಟ್ಟುತ್ತಾರೆ. ದೇವಿಯು ಭಕ್ತರ ಆ ಎಲ್ಲ ಕೋರಿಕೆಗಳನ್ನು ನೆರವೇರಿಸುತ್ತಾಳೆ ಎಂಬುದು ಭಕ್ತರ ಅಚಲ ನಂಬಿಕೆಯಾಗಿದೆ. ಮದುವೆ ಅಡೆತಡೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಹಣಕಾಸಿನ ಸಮಸ್ಯೆ, ಮಕ್ಕಳನ್ನು ಬಯಸುವವರು, ಮಾಟಮಂತ್ರ ದೋಷ ನಿವಾರಣೆ, ಕೌಟುಂಬಿಕ ಸಮಸ್ಯೆ ನಿವಾರಣೆ ಇವುಗಳಲ್ಲಿ ಒಳಿತು ಕಂಡವರು ಪುನಃ ಬಂದು ಹರಕೆಗಳನ್ನು ಒಪ್ಪಿಸುವುದು ಸರ್ವೇ ಸಾಮಾನ್ಯವಾಗಿದೆ. ಈ ದೇವಸ್ಥಾನದಲ್ಲಿ ಚಿನ್ನ ಮತ್ತು ಬೆಳ್ಳಿಗಳ ಹಲ್ಲಿಯ ಉಬ್ಬು ಶಿಲ್ಪಗಳಿವೆ. ಹಲ್ಲಿಯಿಂದ ದೋಷ ಹೊಂದಿದವರು ಇವುಗಳನ್ನು ಮುಟ್ಟಿ ನಮಸ್ಕರಿಸಿದರೆ ದೋಷ ನಿವಾರಣೆಯಾಗುತ್ತದೆ ಎಂದು ಹೇಳುತ್ತಾರೆ. ದೇವಿಯ ಮೂಲ ವಿಗ್ರಹವಲ್ಲದೆ ಶ್ರೀ ಗಣಪತಿ, ಶ್ರೀ ವಳ್ಳಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಸರಸ್ವತಿ ದೇವಿ, ಶನೇಶ್ವರ ಸ್ವಾಮಿ, ನರಸಿಂಹಸ್ವಾಮಿ, ಕಾಳಿಯ ಮರ್ದನ ಶ್ರೀ ಕೃಷ್ಣ, ದಕ್ಷಿಣಾಮೂರ್ತಿ, ವೀರಭದ್ರ ಸ್ವಾಮಿ, ಶ್ರೀನಿವಾಸ ದೇವರು, ನಂದಿ ಹಾಗೂ ಶ್ರೀ ಶಿವಲಿಂಗ ಮೂರ್ತಿಗಳಿವೆ. ವಿಶೇಷ ಪ್ರದಕ್ಷಿಣಾ ಪ್ರಾಕಾರವನ್ನು ಹೊಂದಿದೆ. ವಿದ್ಯಾರಣ್ಯಪುರ ಬಸ್ ನಿಲ್ದಾಣದ ಹತ್ತಿರವೇ ದೇವಾಲಯ ಇರುವುದು ಭಕ್ತರಿಗೆ ಅನುಕೂಲಕರವಾಗಿದೆ. ಬೆಳಗ್ಗೆ 7ರಿಂದ 12 ಹಾಗೂ ಸಂಜೆ 5ರಿಂದ 8:30ರವರೆಗೆ ಬಾಗಿಲು ತೆರೆದಿರುತ್ತದೆ. ವಿಶೇಷ ದಿನಗಳಲ್ಲಿ ದಿನಪೂರ್ತಿ ದರ್ಶನವಿರುತ್ತದೆ. ಮಧ್ಯಾಹ್ನ ಇಲ್ಲಿ ನೀಡುವ ಪ್ರಸಾದವು ವಿಶೇಷ ಶಕ್ತಿಯನ್ನು ಹೊಂದಿದೆ. ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಿಂದ
18 ಕಿಲೋಮೀಟರ್ಗಳ ದೂರದಲ್ಲಿರುವ ಈ ಆಲಯಕ್ಕೆ 276 276 ಎಫ್ 276 ಇ 248 ಡಿ 276 ಎ ಸಂಖ್ಯೆಯ ಬಸ್ಗಳು ಸೇರಿದಂತೆ ಅನೇಕ ಬಸ್ಗಳು ಸಂಪರ್ಕವನ್ನು ಕಲ್ಪಿಸುತ್ತವೆ. ನಮ್ಮ ಜೀವನದಲ್ಲಿ ಕಷ್ಟವಿರಲಿ ಸುಖವಿರಲಿ ನಮ್ಮನ್ನು ಸದಾ ಕಾಯುವ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಅಮ್ಮನವರ ದರ್ಶನವನ್ನು ಸದಾ ಪಡೆಯೋಣವೇ. ಧನ್ಯವಾದಗಳು.